ಹಾವೇರಿ ಜಿಲ್ಲೆ ಸಿಗ್ಗಾವಿ ತಾಲೂಕ ಬಾಡ ಊರಾಗ ಜನಶನ ಹಾಲು ಮತದಾಗ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮ ಜನ್ಮವ ನೀಡ್ಯಾರ ತಿಮ್ಮಪ್ಪ ಎಂದು ಹೆಸರಿಟ್ಟಾರ ಬೀರಪ್ಪ ಬಚ್ಚಮ್ಮ ಮಕ್ಕಳಿಗಾಗಿ ಹರಕೆಯ ಒತ್ತಾರ ತಿರುಪತಿ ತಿಮ್ಮಪ್ಪ ಕೇಳರಿ ಇವರ ಮನೆಯ ದೇವರ ಹುಟ್ಟಿ ಬಂದ ತಿಮ್ಮಪ್ಪ ಹೆಸರಿನಿಂದ ಬಚ್ಚಮ್ಮ ತಾಯಿ ಒಡಲಾಗಿಂದ ವಾಡ ಗ್ರಾಮದಲ್ಲಿ ಜನಸಿ ಪವಾಡಗೈದ ಭಕ್ತಿಯ ಭಂಡಾರ ಅರಸ ಕಾಗಿ ನೆಲೆಯಲ್ಲಿ ವಾಸ ನಮ್ಮ ಭಕ್ತ ಕನಕದಾಸ ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು ದೊಡ್ಡವರ ಗುಂಪಿನಲ್ಲಿ ದಟ್ಟನಂತಿರಬೇಕು ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು ಇನ್ನೂರ 37ನೇ ಕನಕದಾಸರ ಇದು ವಿಶೇಷವಾದ ಶುಭಾಶಯಗಳು. ಮತ್ತು ಅವ್ರದ್ದು ಯಾಕೆ ಮಾಡ್ತಾರಪ್ಪ ಅಂತಂದರೆ ಒಂದು ದೇವರ ತಿಳಿಯೋದು ತಪ್ಪಿಲ್ಲ. ಅಂದರೆ ಅಷ್ಟ ಒಂದು ಅವರಲ್ಲಿ ಒಂದು ಭವ್ಯವಾದ ಮನಸ್ಸು ಮತ್ತೊಂದು ಆಚಾರ ವಿಚಾರ ಪ್ರತಿಯೊಂದನ್ನು ಅವರು ಇದು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಏನಂದ್ರೆ ನಾವು ಅವರು ಹುಟ್ಟಿದ್ರು ಹಾಗೆ ರೀತಿಗೆ ಸಿನಿಮಾದಿನ ಇಲ್ಲ ಪರಿಚಯದ ಗ್ರಾಮದಲ್ಲಿ ಅವರು ಹುಟ್ಟಿದರು. ಒಂದು ಸಣ್ಣ ಬಡ ಕುಟುಂಬದಲ್ಲಿ ಹುಟ್ಟಿದಂಥವರು ಹುಟ್ಟಿದರು. ಈಗ ಅಣ್ಣ ಆಚಾರ ವಿಚಾರ ಪ್ರತಿಯೊಂದನ್ನು ಒಳ್ಳೆಯ ಮನಸ್ಸು ಒಳ್ಳೆ ಭಾವದಿಂದ ಅವ್ರಿಗೂ ಯಾವುದೇ ಭೇದ ಭಾವ ಯಾವುದು ಮಾಡಲಿಲ್ಲ. ಎರಡನೇದಂತಂದರೆ ಕುಲವೆಂದು ಹೊಡೆದಾಡಿ ಬೇರೆ ತಂದು ಎಷ್ಟೋ ಇದು ಮಾಡಿದ್ರು. ಅವ್ರಿಗೆ ಹೇಳಿದ್ರೆ ಯಾವುದು ಜಾತಿ ಬೇರೆ ಇಲ್ಲಿ ನಾವು ಮಾಡ್ಕೊಂಡಿದ್ದು ಜಾತಿ ಆ ಜಾತಿ ಈ ಜಾತಿ ಅಂತ ನಾವು ಮಾಡ್ಕೊಂಡಿದ್ದು ನಮ್ಮ ಕೈಯಾಗ ನಾವು ಮಾಡ್ಕೊಂಡು ಜಾತಿ ಇರೋದು ಎರಡೇ ಒಂದು ಹೆಣ್ಣು ಒಂದು ಗಂಡು. ಅದ್ರಲ್ಲಿ ಏನಪ್ಪ ಅಂತಂದ್ರೆ ನಮ್ಗೆ ಏನೋ ಆಚಾರ ಕಾತಪ್ಪ ಅಂತಂದ್ರೆ ಒಂದು ಅಲ್ಲಿ ಒಂದು ನಮ್ಗೆ ರಕ್ತ ಬೇಕಂತಂದ್ರೆ ಈಗ ನಮ್ಮ ಜಾತಿದಾಗ ರಕ್ತ ತಂದು ಕೊಡೋಕ್ಕೆ ಆಗೋದಿಲ್ಲ. ಇವತ್ತು ಮುಸ್ಲಿಮ್ ಏನಿ ಇವತ್ತು ಎಸ್ ಸಿ ಏನಿ ಜೀವ ಉಳಿದ ಸಾಕಾಗಿರ್ತೀವಿ ನಮಗೆ. ಹಾಗೆ ಮುಂದುವರೆದ ನಮ್ಮ ಜೀವ ಉಳಿಸಿದ್ರೆ ಅವರ ನಮ್ಗೆ ನಿಜವಾದ ದೇವರ ಅವರ ನಿಜವಾದ ನಮ್ಗೆ ಇದನ್ನ ಹಾಗೇನಿದ್ದಾರಲ್ಲ ಇದು ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಒಳ್ಳೆ ಮಾರ್ಗನ ನಾವು ತೋರಿಸ್ಬೇಕು. ಮಕ್ಕಳಿಗೆ ನಾವು ನಡೆಸ್ಕೊಂಡು ಹೋಗ್ಬೇಕು. ನಾವು ಇದರಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ನಾವು ಅಂಬೇಡ್ಕರ್ ಒಂದು ಮಾತು ಹೇಳಿದ್ರೆ ಎಲ್ಲರಿಗೂ ಸರಿ ಸಮಾನವಾದ ಹಕ್ಕು. ಹಾಗೇನಿದ್ದರೆ ನಾವು ನಮ್ಮಲ್ಲಿ ನಾವು ಸರಿ ಸಮಾನವಾದ ಹಕ್ಕನ್ನು ನಾವು ಪುನಃ ನಾವು ಬೆಳಿಬೇಕು. ಪುನಃ ನಾವು ಮುಂದೆ ಇಟ್ಕೊಂಡು ನಾವು ಇಟ್ಕೊಂಡು ಹೋಗ್ಬೇಕು. ಹಾಗಾಗಿ ಏನಿದ್ರೆ ಇದು ಪ್ರತಿಯೊಂದು ಕನಕದಾಸರ ನಡೆದಂಥ ಹಾದೇನೇ ಅವರಷ್ಟು ನಾವು ಪೀಳಿಗೆಗಳನ್ನು ನಾವು ಒಳ್ಳೆ ಮಾರ್ಗದಲ್ಲಿ ಬೆಳಿಬೇಕು ಅಂತ ಅವಕಾಶ ಮಾಡ್ತೀವಿ. ಮಾನಾಪಮಾನಗಳು ಅವನ ಕೃಪೆಯೆಂದವನು ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು ಜಗದ ನೋವ ಪದ ಮಾಡಿ ಹಾಡಿದವನು